हाय गाइस नमस्ते वेलकम टू माय चैनल सॉल्यूशन फॉर सक्सेस टेक न्यूज एपिसोड 63 ಗೆ ಎಲ್ಲರಿಗೂ ಕೂಡ ಸ್ವಾಗತ ಇವತ್ತಿನ ಟೆಕ್ ನ್ಯೂಸ್ ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ PUBG ಇಂದ ಆದ್ರೆ ಇದೆ PUBG ಸಪೋರ್ಟ್ ನ ಆದಷ್ಟು ಬೇಗ iOS ಡಿವೈಸಸ್ ಗೆ ತರ್ತೀವಿ ಅಂತ ಹೇಳ್ಬಿಟ್ಟು ಇವಾಗ PUBG ಅವರು ಆದ್ರೆ ಹೇಳ್ತಾ ಇದ್ದಾರೆ ಸೋ ಈಗಾಗ್ಲೇ Android ಅಲ್ಲಿ ಪ್ರೀ ರಿಜಿಸ್ಟ್ರೇಷನ್ ಆದ್ರೆ ಸ್ಟಾರ್ಟ್ ಆಗಿದೆ ಇನ್ನ iOS ಅಲ್ಲಿ ಆದ್ರೆ ಸ್ಟಾರ್ಟ್ ಆಗಿಲ್ಲ ಸೋ ಆದಷ್ಟು ಬೇಗ iOS ಡಿವೈಸ್ ಗೆ ಕೂಡ ಸಪೋರ್ಟ್ ತರ್ತೀವಿ ಅಂತ ಹೇಳ್ಬಿಟ್ಟು ಇವಾಗ PUBG ಟೀಮ್ ಆದ್ರೆ ಹೇಳ್ತಾ ಇದೆ ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ Windows ಇಂದ Windows 10X ಇದು ಬಂದ್ಬಿಟ್ಟು ಒಂದು ಡ್ಯುಯಲ್ ಸ್ಕ್ರೀನ್ PC ಅಂತಾನೆ ಹೇಳಬಹುದು ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀನಲ್ಲ ಸೋ ಆ ರೀತಿಯಾಗಿ ಒಂದು ಡ್ಯುಯಲ್ ಸ್ಕ್ರೀನ್ ಇಂದ ಒಂದು PC ನ ಇವರು ಡಿಸೈನ್ ಆದ್ರೆ ಮಾಡಿದ್ರು 2019 ರಲ್ಲಿ ಅಕ್ಟೋಬರ್ ತಿಂಗಳಲ್ಲಿ Windows ಅವರು ಅನೌನ್ಸ್ ಆದ್ರೆ ಮಾಡಿದ್ರು ಇದುವರೆಗೂ ಇನ್ನ ಇವರು ಲಾಂಚ್ ಆದ್ರೆ ಮಾಡಿಲ್ಲ ಇವಾಗ ಅಫೀಷಿಯಲ್ ಆಗಿ Windows 10X ನ ಕ್ಯಾನ್ಸಲ್ ಆದ್ರೆ ಮಾಡಿದ್ದಾರೆ ಸೋ ಇದನ್ನ ತರಬೇಕಿತ್ತು ಡಿಫರೆಂಟ್ ಆಗಾದ್ರೆ ಇರ್ತಾ ಇತ್ತು ಸೋ ಇವಾಗ ಕ್ಯಾನ್ಸಲ್ ಆದ್ರೆ ಮಾಡಿದ್ದಾರೆ ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ YouTube ಇಂದ ಇವತ್ತು ಬೆಳಿಗ್ಗೆ ತುಂಬಾ ಜನ YouTube ಅಲ್ಲಿ ಹೊಸ ಪ್ರಾಬ್ಲಮ್ಸ್ ಗಳನ್ನ ಫೇಸ್ ಮಾಡಿದ್ದಾರೆ ಅದರಲ್ಲಿ ಮೇಜರ್ ಆಗಿ ನೋಡ್ಕೊಂಡ್ರೆ ವಿಡಿಯೋ ಪ್ಲೇ ಆಗ್ತಾ ಇಲ್ಲ ವಿಡಿಯೋನ ಅಪ್ಲೋಡ್ ಗೆಟ್ರೆ ಅಪ್ಲೋಡ್ ಆಗ್ತಾ ಇಲ್ಲ ಕಂಪ್ಲೀಟ್ ಆಗ್ತಾ ಇಲ್ಲ ಪ್ರೊಸೆಸಿಂಗ್ ಅಲ್ಲೇ ನಿಂತು ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಜನ YouTube ಗೆ ರಿಪೋರ್ಟ್ ಆದ್ರೆ ಮಾಡಿದ್ದಾರೆ ಇವಾಗ YouTube ಅವರು ಆ ಒಂದು ಪ್ರಾಬ್ಲಮ್ ನ ಫಿಕ್ಸ್ ಆದ್ರೆ ಮಾಡಿದ್ದಾರೆ ಇವಾಗ YouTube ಹೇಳ್ತಾ ಇರೋದೇನೋ ಅಂದ್ರೆ ಸೋ ತುಂಬಾ ಜನ ಬೆಳಿಗ್ಗೆಯಿಂದ ವಿಡಿಯೋಸ್ ಗಳನ್ನು ಅಪ್ಲೋಡ್ ಮಾಡಕ್ಕೆ ಹೋಗಿದಿರಲ್ಲ ಸೋ ಅದೇನಾದರೂ ಅಪ್ಲೋಡ್ ಆಗಿಲ್ಲ ಪ್ರೊಸೆಸಿಂಗ್ ಅಲ್ಲೇ ಸ್ಟಾಪ್ ಆಗಿದೆ ಅಂದ್ರೆ ಆ ವಿಡಿಯೋನ ಅಲ್ಲಿಗೆ ಡಿಲೀಟ್ ಮಾಡಿಬಿಟ್ಟು ಹೊಸದಾಗಿ ರೀ ಅಪ್ಲೋಡ್ ಮಾಡಿ ಅಂತ ಹೇಳ್ಬಿಟ್ಟು YouTube ಅವರು ಆದ್ರೆ ಹೇಳ್ತಾ ಇದ್ದಾರೆ ಸೋ ಇನ್ನು ನೀವು ವಿಡಿಯೋನ ಅಪ್ಲೋಡ್ ಗೆಟ್ಟು ಇನ್ನು ಅಪ್ಲೋಡ್ ಆಗಿಲ್ಲ ಅಂದ್ರೆ ಸೋ ವಿಡಿಯೋನ ಅಲ್ಲಿಗೆ ಡಿಲೀಟ್ ಮಾಡಿಬಿಟ್ಟು ಹೊಸದಾಗಿ ರೀ ಅಪ್ಲೋಡ್ ಆದ್ರೆ ಮಾಡಿ ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ OnePlus ಇಂದ OnePlus 9 9 Pro ಈ ಎರಡು ಮೊಬೈಲ್ ಗಳಿಗೆ Android 12 ಬೀಟಾ ಅಪ್ಡೇಟ್ ನ ನಿಲ್ಲಿಸಿದ್ದಾರೆ ಬ್ರೀಕಿಂಗ್ ಇಶ್ಯೂ ಇರೋದ್ರಿಂದ ಈ ಒಂದು ಅಪ್ಡೇಟ್ ನ ಸ್ಟಾಪ್ ಆದ್ರೆ ಮಾಡಿದ್ದಾರೆ ಸೋ ನನಗೆ ಕೇಳಿದ್ರೆ ಆದಷ್ಟು ಬೀಟಾ ಅಪ್ಡೇಟ್ ಇಂದ ದೂರ ಇರೋದೇ ಒಳ್ಳೇದು ಯಾಕೆಂದ್ರೆ ಬೀಟಾ ಅಪ್ಡೇಟ್ ಅಲ್ಲಿ ತುಂಬಾ ಬಗ್ಸ್ ಇರುತ್ತೆ ಇಶ್ಯೂಸ್ ಗಳಿರುತ್ತೆ ಒಂದ್ ರೀತಿ ನಮ್ಮ ಮೊಬೈಲ್ ನ ನಾವೇ ಹಾಳ್ ಮಾಡ್ಕೊಂಡಂಗೆ ಸೋ ಸ್ಟೇಬಲ್ ವರ್ಷನ್ ಬಂದಾಗ ಸ್ಟೇಬಲ್ ವರ್ಷನ್ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಯಾವುದೇ ರೀತಿ ಪ್ರಾಬ್ಲಮ್ ಆದ್ರೆ ಇರೋದಿಲ್ಲ ಆದಷ್ಟು ಬೀಟಾ ಅಪ್ಡೇಟ್ ಇಂದ ದೂರ ಇರಿ ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ IQ ಇಂದ IQ ನಿಯೋ 5 ಲೈಫ್ ಈ ಮೊಬೈಲ್ ನ ಚೈನಾದಲ್ಲಿ ಮೇ 24 ಕ್ಕೆ ಲಾಂಚ್ ಮಾಡ್ತಾ ಇದ್ದಾರೆ ಜೂನ್ 1 ರಿಂದ ಈ ಮೊಬೈಲ್ ನ ಸೇಲ್ ಗಾದ್ರೆ ತರ್ತಾ ಇದ್ದಾರೆ ಈ ಮೊಬೈಲ್ ಅಲ್ಲಿ 144 ಹರ್ಟ್ಸ್ ರಿಫ್ರೆಶ್ ರೇಟ್ ಇಂದ ಈ ಒಂದು ಮೊಬೈಲ್ ಆದ್ರೆ ಬರುತ್ತೆ ಈ ಮೊಬೈಲ್ ನ ನಮ್ಮ ಇಂಡಿಯಾದಲ್ಲಿ ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಯಾವುದೇ ಇನ್ಫಾರ್ಮೇಷನ್ ಆದ್ರೆ ಹೊರಗೆ ಬಂದಿಲ್ಲ ಸೋ ನೋಡಾನಂತೆ ಈ ಮೊಬೈಲ್ ನ ನಮ್ಮ ಇಂಡಿಯಾದಲ್ಲಿ ಯಾವಾಗ ಲಾಂಚ್ ಮಾಡ್ತಾರೆ ಅಂತ ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ Google ಇಂದ Android 12 ಗೆ ಸಂಬಂಧಪಟ್ಟ ಕೆಲವೊಂದು ಫೀಚರ್ಸ್ ಆದ್ರೆ ಹೊರಗೆ ಬಂದಿದೆ ಕೆಲವೊಂದಲ್ಲ ತುಂಬಾನೇ ಫೀಚರ್ಸ್ ಹೊರಗೆ ಬಂದಿದೆ ಅದರ ಬಗ್ಗೆ ಮಾತಾಡ್ಕೊಂತ ಹೋದ್ರೆ ಇನ್ನೊಂದು ಡೆಡಿಕೇಟೆಡ್ ವಿಡಿಯೋನೇ ಮಾಡಬೇಕಾಗುತ್ತೆ ಆದಷ್ಟು ನಾನು ಈ ವಿಡಿಯೋದಲ್ಲೇ ಕವರ್ ಮಾಡೋದಿಕ್ಕಾದ್ರೆ ಟ್ರೈ ಮಾಡ್ತೀನಿ ಸೋ ಮೊದಲನೇದ ನೋಡ್ಕೊಂಡ್ರೆ Chrome ಪಾಸ್ವರ್ಡ್ ಸೋ Chrome ಪಾಸ್ವರ್ಡ್ ನ ಈಸಿಯಾಗಿ ಚೇಂಜ್ ಮಾಡ್ಕೋಬಹುದು ಒಂದು ಸಿಂಪಲ್ ವೇ ತಂದಿದ್ದಾರೆ ಅಂತಾನೆ ಹೇಳಬಹುದು ಎರಡನೇದ ಬಂದ್ಬಿಟ್ಟು Google Maps ಅಲ್ಲಿ 5 ಚೇಂಜಸ್ ಮಾಡಿದ್ದಾರೆ ನೆಕ್ಸ್ಟ್ ಬಂದ್ರೆ UI ಸೋ UI ಮಾತ್ರ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಬಹುದು ಇದುವರೆಗೂ ಬಂದಿರೋ ಎಲ್ಲಾ Androids ಗೆ ಕಂಪೇರ್ ಮಾಡ್ಕೊಂಡು ನೋಡಿದ್ರೆ Android 12 UI ತುಂಬಾನೇ ಚೆನ್ನಾಗಿದೆ ಅಂತ ಹೇಳಬಹುದು ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀನಲ್ಲ ಗ್ರೀನ್ ಕಲರ್ ಅಲ್ಲಿ ಸೋ ಎಷ್ಟು ಸಿಂಪಲ್ ಆಗಿ ಲೈಟ್ ಆಗಿದ್ರೆ ತಂದಿದ್ದಾರೆ UI ನ ಸೋ ನೋಡಾನಂತೆ ಈ ಒಂದು Android 12 ಅಪ್ಡೇಟ್ ನ ಇನ್ನ ಯಾವ ಯಾವ ಮೊಬೈಲ್ಸ್ ಗಳಿಗೆ ಕೊಡ್ತಾರೆ ಸೋ ಯಾವಾಗ ಸ್ಟೇಬಲ್ ವರ್ಷನ್ ನ ಇವರು ತರ್ತಾರೆ ಅಂತ ಇದರ ಜೊತೆಗೆ Android 12 ಬೀಟಾ ಅಪ್ಡೇಟ್ ಯಾವ ಯಾವ ಮೊಬೈಲ್ಸ್ ಗೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಲಿಸ್ಟ್ ಆದ್ರೆ ಹೊರಗೆ ಬಂದಿದೆ ಆ ಲಿಸ್ಟ್ ಅಲ್ಲಿ ನೋಡ್ಕೊಂಡ್ರೆ ಮೊದಲನೇದಾಗಿ Zenfone 8 MI11 ಸೀರೀಸ್ Oppo Find X3 Pro IQ7 Legend Realme GT Tecno Camon 17 TCL 20 Pro 5G ZTE X1 30 5G Ultra ಈ ಒಂದು ಮೊಬೈಲ್ಸ್ ಗಳಿಗೆ Android 12 ಬೀಟಾ ಅಪ್ಡೇಟ್ ಆದ್ರೆ ಬರುತ್ತೆ ನನಗೆ ಕೇಳಿದ್ರೆ ಆದಷ್ಟು ಬೀಟಾ ಅಪ್ಡೇಟ್ ಇಂದ ದೂರ ಇರೋದು ಒಳ್ಳೇದು ಅಂತ ಹೇಳ್ತೀನಿ ಯಾಕೆಂದ್ರೆ ಇದು ಬಂದ್ಬಿಟ್ಟು ಮೇಜರ್ ಅಪ್ಡೇಟ್ ಇದನ್ನ ಫಸ್ಟ್ ಸ್ಟೇಜ್ ಸೋ ಈ ಫಸ್ಟ್ ಸ್ಟೇಜ್ ಅಲ್ಲಿ ತುಂಬಾನೇ ಬಗ್ಸ್ ಇರುತ್ತೆ ತುಂಬಾನೇ ಇಶ್ಯೂಸ್ ಇರುತ್ತೆ ಸೋ ಸ್ಟೇಬಲ್ ವರ್ಷನ್ ಬಂದ್ಮೇಲೆ ಡೌನ್ಲೋಡ್ ಮಾಡ್ಕೊಳ್ಳ್ರಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಲ್ಲ ಇಶ್ಯೂಸ್ ಕೂಡ ಇರೋದಿಲ್ಲ ಸೋ ನೀವು ಇವಾಗಲೇ ಏನಾದರೂ ಬೀಟಾ ಅಪ್ಡೇಟ್ ಮಾಡ್ಕೊಂಡು ಅದರಲ್ಲೂ ಇನ್ನ ಫಸ್ಟ್ ಸ್ಟೇಜ್ ನ ನೀವು ಏನಾದರೂ ಡೌನ್ಲೋಡ್ ಮಾಡ್ಕೊಂಡ್ರೆ ತುಂಬಾ ಪ್ರಾಬ್ಲಮ್ಸ್ ನ ನೀವು ಫೇಸ್ ಮಾಡ್ತೀರಾ ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ Poco ಇಂದ Poco M3 Pro 5G ಈ ಮೊಬೈಲ್ ನ ಗ್ಲೋಬಲ್ ಆಗಿ ಇವತ್ತು 5 ವರೆಗಾದ್ರೆ ಲಾಂಚ್ ಮಾಡ್ತಾ ಇದ್ದಾರೆ ಲಾಂಚ್ ಆಗೋದಕ್ಕಿಂತ ಮುಂಚೆನೆ ಈ ಮೊಬೈಲ್ ಗೆ ಸಂಬಂಧಪಟ್ಟ ಸ್ಪೆಸಿಫಿಕೇಶನ್ಸ್ ಆದ್ರೆ ಲೀಕ್ ಆಗಿದೆ ಲೀಕ್ ಆಗಿರೋ ಸ್ಪೆಸಿಫಿಕೇಶನ್ಸ್ ನೋಡ್ಕೊಂಡ್ರೆ ಈ ಮೊಬೈಲ್ ಡಿಸ್ಪ್ಲೇ ಸೈಜ್ ಬಂದ್ಬಿಟ್ಟು 6.5 ಇಂಚಸ್ ಫುಲ್ HD ಪ್ಲಸ್ ಡಿಸ್ಪ್ಲೇ ಇಂದ ಬರುತ್ತೆ 90 ಹರ್ಟ್ಸ್ ರಿಫ್ರೆಶ್ ರೇಟ್ ಗೆ ಸಪೋರ್ಟ್ ಮಾಡುತ್ತೆ ಸ್ಟೋರೇಜ್ ನೋಡ್ಕೊಂಡ್ರೆ 128 GB ಇರುತ್ತೆ RAM ನೋಡ್ಕೊಂಡ್ರೆ 6 GB ಇರುತ್ತೆ ಇನ್ನ ಇದರಲ್ಲಿ ಯೂಸ್ ಮಾಡಿರೋ ಪ್ರೊಸೆಸರ್ ಬಂದ್ಬಿಟ್ಟು ಮೀಡಿಯಾಟೆಕ್ ಡೈಮೆನ್ಸಿಟಿ 700 ಈ ಒಂದು ಪ್ರೊಸೆಸರ್ ನ ಆದ್ರೆ ಯೂಸ್ ಮಾಡಿದ್ದಾರೆ ಇನ್ನ ಕ್ಯಾಮೆರಾ ವಿಷಯಕ್ಕೆ ಬಂದ್ರೆ ರೈಟ್ ಸೈಡ್ ನಿಮಗೆ ಟ್ರಿಪಲ್ ಕ್ಯಾಮೆರಾ ಸೆಟಪ್ ಇರುತ್ತೆ ಮೇನ್ ಕ್ಯಾಮೆರಾ 48 ಮೆಗಾಪಿಕ್ಸೆಲ್ ಸೆಕೆಂಡರಿ ಕ್ಯಾಮೆರಾ 2 ಮೆಗಾಪಿಕ್ಸೆಲ್ ಥರ್ಡ್ ಕ್ಯಾಮೆರಾ 2 ಮೆಗಾಪಿಕ್ಸೆಲ್ ಫ್ರಂಟ್ ಕ್ಯಾಮೆರಾ 8 ಮೆಗಾಪಿಕ್ಸೆಲ್ ಆಂಡ್ರಾಯ್ಡ್ 11 ಇಂದ ಔಟ್ ಆಫ್ ಬಾಕ್ಸ್ ಆಗುತ್ತೆ 5000 mAh ಬ್ಯಾಟರಿಯಿಂದ ಈ ಒಂದು ಮೊಬೈಲ್ ಆದ್ರೆ ಬರುತ್ತೆ ಸೋ ಈ ಮೊಬೈಲ್ ಗೆ ಸಂಬಂಧಪಟ್ಟ ಪ್ರೈಸ್ ಡೀಟೇಲ್ಸ್ ಆದ್ರೆ ಹೊರಗೆ ಬಂದಿಲ್ಲ ಆದ್ರೆ ಬೇಸ್ ವೇರಿಯಂಟ್ 16,000 ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟಾದ್ರೆ ಗೊತ್ತಾಗ್ತಾ ಇದೆ ಸೋ ನೋಡಾನಂತೆ ಈ ನ್ಯೂಸ್ ನ ನಾವು ನಾಳೆ ಕವರ್ ಮಾಡಾನಂತೆ ಕಂಪ್ಲೀಟ್ ಆಗಿ ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ Google ಇಂದ Google Pixel 6 ಸೀರೀಸ್ Pixel 5a ಪಾಸ್ಪೋರ್ಟ್
ಪಿಕ್ಸೆಲ್ ಇಂದ ಬರ್ತಾ ಇರೋ ಮೊದಲನೇ ಫೋಲ್ಡಬಲ್ ಫೋನ್ ಅಂತಾನೆ ಹೇಳ್ಬೋದು. ಇವಾಗ ಈ ಮೂರು ಮೊಬೈಲ್ಸ್ ಕೂಡ ಆಂಡ್ರಾಯ್ಡ್ 12 ಬೀಟಾ ಲಿಸ್ಟ್ ಅಲ್ಲಿ ಆದ್ರೆ ಸ್ಪಾಟ್ ಆಗಿದೆ. ನನಗೆ ಅನ್ನಿಸ್ತಂಗೆ ಈ ಮೂರು ಮೊಬೈಲ್ಸ್ ಕೂಡ ಔಟ್ ಆಫ್ ದಿ ಬಾಕ್ಸ್ ಆಂಡ್ರಾಯ್ಡ್ 12 ಇಂದಾನೆ ಬರುತ್ತೆ, ಆದ್ರೂ ಇವಾಗ ಬೀಟಾ ಲಿಸ್ಟ್ ಅಲ್ಲಿ ಆದ್ರೆ ಸ್ಪಾಟ್ ಆಗಿದೆ. ಈ ಮೊಬೈಲ್ಸ್ ಗಳನ್ನ ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಯಾವುದೇ ಇನ್ಫಾರ್ಮೇಶನ್ ಆದರೆ ಇಲ್ಲ. ಸೊ ನೋಡೋಣಂತೆ ಈ ಮೊಬೈಲ್ಸ್ ಗಳನ್ನ ಯಾವಾಗ ಲಾಂಚ್ ಮಾಡ್ತಾರೆ ಅಂತ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ವಿವೋ ಇಂದ ವಿವೋ Y52 5G ಈ ಮೊಬೈಲ್ ಇವತ್ತು ನಮ್ಮ ಇಂಡಿಯಾದಲ್ಲಿ ಆದ್ರೆ ಲಾಂಚ್ ಮಾಡಿದ್ದಾರೆ. ಇದೇ ಮೊಬೈಲ್ ನ ಚೈನಾದಲ್ಲಿ ಹಿಂದಿನ ವರ್ಷ ಡಿಸೆಂಬರ್ ತಿಂಗಳಲ್ಲಾದ್ರೆ ಲಾಂಚ್ ಮಾಡಿದ್ರು, ಇವಾಗ ಇಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ. ಈ ಮೊಬೈಲ್ ಸ್ಪೆಸಿಫಿಕೇಶನ್ಸ್ ನೋಡ್ಕೊಂಡ್ರೆ ಡಿಸ್ಪ್ಲೇ ಸೈಜ್ ಬಂದ್ಬಿಟ್ಟು 6.5 inches ಫುಲ್ ಎಚ್ ಡಿ ಪ್ಲಸ್ ಡಿಸ್ಪ್ಲೇ ಇಂದ ಬರುತ್ತೆ. ಸ್ಟೋರೇಜ್ ನೋಡ್ಕೊಂಡ್ರೆ 128 GB ಇರುತ್ತೆ, ರ್ಯಾಮ್ ನೋಡ್ಕೊಂಡ್ರೆ 4 GB ಇರುತ್ತೆ. ಇನ್ನು ಇದರಲ್ಲಿ ಯೂಸ್ ಮಾಡಿರೋ ಪ್ರೊಸೆಸರ್ ಬಂದ್ಬಿಟ್ಟು ಮೀಡಿಯಾ ಟೆಕ್ ಡೆಮೆನ್ಸಿಟಿ 700 ಈ ಒಂದು ಪ್ರೊಸೆಸರ್ ಆದ್ರೆ ಯೂಸ್ ಮಾಡಿದ್ದಾರೆ. ಇನ್ನು ಕ್ಯಾಮರಾ ವಿಷಯಕ್ಕೆ ಬಂದರೆ ರೈಟ್ ಸೈಡ್ ನಿಮಗೆ ಟ್ರಿಪಲ್ ಕ್ಯಾಮರಾ ಸೆಟಪ್ ಇರುತ್ತೆ, ಮೇನ್ ಕ್ಯಾಮರಾ 48 MP ಸೆಕೆಂಡರಿ ಕ್ಯಾಮರಾ 2 MP ಮ್ಯಾಕ್ರೋ ಸೆನ್ಸರ್, ಥರ್ಡ್ ಕ್ಯಾಮರಾ 2 MP ಡೆಪ್ ಸೆನ್ಸರ್, ಫ್ರಂಟ್ ಕ್ಯಾಮರಾ 8 MP ಇರುತ್ತೆ, ಆಂಡ್ರಾಯ್ಡ್ 11 ಇಂದ ಔಟ್ ಆಫ್ ಬಾಕ್ಸ್ ಆಗುತ್ತೆ. ಬ್ಯಾಟರಿ ನೋಡ್ಕೊಂಡ್ರೆ 5000 mAh ಬ್ಯಾಟರಿ ಇರುತ್ತೆ, 18 W ಫಾಸ್ಟ್ ಚಾರ್ಜರ್ ಆದ್ರೆ ಸಪೋರ್ಟ್ ಮಾಡುತ್ತೆ. ಸೊ ಈ ಮೊಬೈಲ್ ಗೆ ಸಂಬಂಧಪಟ್ಟ ಪ್ರೈಸ್ ಡೀಟೇಲ್ಸ್ ಆದ್ರೆ ಹೊರಗ್ ಬಂದಿಲ್ಲ. ನನಗೆ ಅನ್ನಿಸ್ದಂಗೆ ಈ ಮೊಬೈಲ್ 14,000 ಒಳಗೆ ಲಾಂಚ್ ಮಾಡಿರ್ತಾರೆ. ಸೊ ನೋಡೋಣಂತೆ, ಇನ್ನ ಪ್ರೈಸ್ ಡೀಟೇಲ್ಸ್ ಹೊರಗ್ ಬಂದಿಲ್ಲ, ಯಾಕೆಂದ್ರೆ ನಾಚಿಕೆ ಅವರಿಗೆ ಪ್ರೈಸ್ ಹೇಳ್ಬಿಟ್ರೆ ಎಲ್ಲಿ ಇವರು ಗಾಬರಿ ಆಗ್ಬಿಡ್ತಾರ ಅಂತ. ಅದಕ್ಕೆ ಸ್ಪೆಸಿಫಿಕೇಶನ್ಸ್ ಅಷ್ಟೇ ಹೊರಗಾದ್ರೆ ಬಂದಿದೆ, ಪ್ರೈಸ್ ಡೀಟೇಲ್ಸ್ ಆದ್ರೆ ಹೊರಗ್ ಬಂದಿಲ್ಲ. ಸೊ ಇಷ್ಟೇ ಗೈಸ್ ಇವತ್ತು ನನಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ ಟೆಕ್ ನ್ಯೂಸ್. ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. ಥ್ಯಾಂಕ್ ಯು ಗೈಸ್.